Mr. Ramesh underwent heart bypass surgery a few years back, but he was suffering from many complications and was not able to lead a normal life. After consuming miracle drinks, his level of spirit in life is elated and elevated. Watch this testimonial to know more about the impact of miracle drinks on heart diseases. Yes, I am here. Ramesh Ravanta, sir. I am a police inspector, CC Vilika Samantha. I am in 2011, I had a bypass surgery. So, at that time, I had no idea what I had to do. I had to take medicine. ಲಾಸ್ಟ್ ಒಂದು 1 month ಬ್ಯಾಕ್ ನನ್ನ ಫ್ರೆಂಡ್ ವೆಂಕಟೇಶ್ ಅಂತೇಳಿ ಅವರು ನನಗೆ ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಮಾಡಿದರು. ಆಗ ಅದನ್ನು ನೋಡಿ ನಾನು ಅದರ ಉತ್ತೇಜನ ಕೊಡೋಕ್ಕಾಗಿ ಬಂದು 15 days ಮುಂಚೆ ಬಂದು ಪ್ರಾಡಕ್ಟ್ ತೊಗೊಂಡಿದ್ದೆ. ಯಾವುದು ಮೆಡಿಕಲ್ ಡ್ರಿಂಕ್ಸ್ ಸಪ್ಲಿಮೆಂಟ್ಸ್ ತೊಗೊಂಡಿದ್ದೆ. ಅದನ್ನು ತಗೊಳ್ಳೋ ಟೈಮಲ್ಲಿ ನೇತ್ರವತಿ ಮೇಡಮ್ ಅವರು ನನಗೆ ಏನೇನು ತೊಗೊಳ್ಬೇಕು ಅಂತ ಹೇಳಿದರು. ತೊಗೊಂಡಾದ್ಮೇಲೆ ನನಗೀಗ ಅದ್ರ ಪರವಾಗಿಲ್ಲ ಅನಿಸುತ್ತೆ, ಅಂದರೆ ಉತ್ಸಾಹ ಅಂದ್ರೆ ನನಗೆ ಹೆಚ್ಚಾಗಿದೆ. ಆಮೇಲೆ ನಾನು ಡೈಲಿ 2-3 kilometers ವಾಕ್ ಮಾಡ್ತಿದ್ದನು, ಈಗ 6-8 kilometers ವಾಕ್ ಮಾಡಿದ್ರು ಸುಸ್ತು ಅನಿಸ್ತಿಲ್ಲ. ಸೊ ರಿಯಲ್ ಇಸ್ ಅನ್ ವಂಡರ್ಫುಲ್ ಮಿರಾಕಲ್ ಸರ್. ವೆರಿ ಗುಡ್, ವೆರಿ ಗುಡ್. ಸೊ ಒಂದು 2-3 months ನೀವು ತೊಗೊಂಬಿಟ್ರೆ ಸರ್, ದೆನ್ ನೀವು ಇವನ್ ನಿಮ್ಮದು 389 ಎಲ್ಲ ನಾರ್ಮಲ್ ಆಗಿರುತ್ತೆ. ಆಮೇಲೆ ಬ್ಲಾಕೇಜಸ್ ಏನಿತ್ತು ಅಂದರೆ ಅಟ್ಲೀಸ್ಟ್ 20-30% ಬ್ಲಾಕೇಜಸ್ ಹೊರಟೋಗಿರ್ತವೆ. ಅಂದರೆ ಯಾವಾಗಲೂ ಅಷ್ಟೇ ಲೈಫ್ ಸ್ಟೈಲ್ನ ಚೆನ್ನಾಗಿಟ್ಕೊಂಡ್ರಂತ ಇನ್ನೂ ಒಳ್ಳೇದಿರ್ತದೆ. ಸೊ ಅಂದರೆ ಇದೊಂದು ಮೆಡಿಕಲ್ ಡ್ರಿಂಕ್ಸ್ ಎರಡು ಸಪ್ಲಿಮೆಂಟ್ಸ್ ತುಂಬ ಚೆನ್ನಾಗಿ ನಿಮಗೆ ಓಕೆ ಇದೆ. ಆಗ್ತದೆ ಸರ್, ವೆರಿ ಗುಡ್, ವರ್ಕೌ ಆಗ್ತದೆ ಸರ್. ನೋಡೋಣ. ಹಾಗಾದರೆ ಒಂಥರ ನೀವು ನಮ್ಮ ಇಂಡಿಯಾಗೆ ಒಂಥರ ಹೊಸ ಡಾಕ್ಟರ್ ಬಂದಂಗೆ ಸರ್. ಏನು ಇಲ್ಲ, ಇದು ಇದೆಲ್ಲ ಏನು ಗೊತ್ತಾ, ಅದೆಲ್ಲ ದೇವ್ರ ದಯೆ ಆ್ಯಕ್ಚುಲಿ. ಈಗ ನನ್ನ ಮಗನಿಗೆ ಬ್ಲಡ್ ಕ್ಯಾನ್ಸರ್ ಬರಲಿಲ್ಲ ಅಂದರೆ, ಮತ್ತು ನಮ್ಮ ಅಪ್ಪಗೆ ಕಿಡ್ನಿ ಫೇಲ್ಯೂರ್ ಆಗಲಿಲ್ಲ ಅಂದರೆ ನಾನು ಇದನ್ನು ಕಂಡುಹಿಡಿಯೋಕ್ಕೆ ಆಗ್ತಾ ಇರಲಿಲ್ಲ. ಅನುಕೂಲ ಆಗಿದೆ. ಹೌದು, ಅದು ನೋಡಿ ಸರ್, ತಮ್ಮ ಇಂಟರ್ವ್ಯೂಲ್ ನಾವು ನೋಡಿದೆ ಸರ್. ಆಗ ನೀವು ತಮ್ಮ ಮೇಲೆ ತಮ್ಮ ಇದು ಮಾಡ್ಕೊಂಡ ಮೇಲೆ ಅದು ರಿಯಲಿ ಅದು ವಂಡರ್ಫುಲ್ ಅನ್ಸ್ ಸರ್. ಅದು ಈಗ ಅದು ನನ್ನ ಗೊತ್ತಿರೋ ಸ್ನೇಹಿತರುಗಳು ಹೇಳ್ತಿದ್ದೆ, ನನ್ನ ಸ್ನೇಹಿತ ಒಬ್ಬ ಶ್ರೀಧರ್ ಇದ್ದಾರೆ, ಅವ್ರಿಗೆ ಹೇಳಿದ್ದೆ, ಅವನಿಗೆ ಸ್ವಲ್ಪ ಜಾಯಿಂಟ್ ಪೇನ್ಸ್ ಅಲ್ಲಿ ಇತ್ತು, ಪರವಾಗಿಲ್ಲ ಕಾಣ್ತಿದ್ದು. ಆಮೇಲೆ ಇನ್ನೊಂದು ಏನಂತಂದರೆ, ಎಸ್ಪೆಷಲಿ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ನಿಂತು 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 ಕೆಲಸ ಮಾಡಿ ಸುಮಾರು ಜನಕ್ಕೆ ವೆರಿಕೋಸ್ ವೈನ್ಸ್ ಎಲ್ಲ ಇರ್ತದೆ, ಅದಕ್ಕೂ 100% ಎಲ್ ಸಪ್ಲಿಮೆಂಟ್ಸ್ ಇಲ್ಲಿ ಸೂಪರ್ ಆಗಿದೆ. ಸೊ ಅದನ್ನು ಬೆನಿಫಿಟ್ ತಗೊಳ್ಳೋಕ್ಕೆ ನೀವು ಇದು ಮಾಡಿ ಹೇಳ್ಕೊಂಡಿದ್ದೆ ಸರ್. ನಮ್ಗೆ ಗೊತ್ತಿರೋರಿಗೆಲ್ಲ ಹೇಳ್ತಾ ಇದ್ದೀನಿ ಸರ್. ಈಗ ನನ್ನ ಸ್ನೇಹಿತರು ಯಾರು ಮೈಸೂರಿಂದ ಬಂದಿದ್ದರು, ಒಬ್ಬೊಬ್ಬರು ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಅವರು ಅಕ್ಕರಿಗೆ ಅಡ್ಮಿಟ್ ಮಾಡಿದರು. ನಾನು ಹೇಳಿದೆ, ನೋಡಪ್ಪ ಈ ರೀತಿ ಇದೆ, ನಿಮ್ಗೆ ಎಲ್ಲ ಕಡೆ ಸಂಯುಕ್ತ ಕರ್ನಾಟಕ ಆಫೀಸ್ ಎಲ್ಲಿದೆ ಅಲ್ಲಿ ಸಿಗ್ತದೆ. ಆಮೇಲೆ ಒಂದು ರಾಜು ಸರ್ ಅವ್ರದ್ದು ಇಂಟರ್ವ್ಯೂ ಮಾಡಿದ್ರೆ ಅದು ನಿಮಗೆ ಕಳಿಸ್ಕೊಡ್ತೀನಿ, ಅದನ್ನು ನೋಡ್ಕೊಂಡು ನಿಮ್ಗೆ ಎಲ್ಲಿ ಸಿಗುತ್ತೆ ಅದು ನೋಡಿಕೊಂಡು ಅವ್ರಿಗೆ ಶುಗರ್ ಸಿಕ್ಕಾಬಿಟ್ಟೆ ಇತ್ತು, ಅದನ್ನು ಕೊಡು, 3 months ಕ್ಲಿಯರ್ ಆಗ್ತಾರೆ ಅವರು ಅಂತ ಹೇಳಿ ನಾನು ಎಲ್ಲ ಕಡೆ ನಾನೇ ಸೊ ಬೇರೆ ಹೇಳ್ತಾ ಇದ್ದೀನಿ ಸರ್. ವೆರಿ ಗುಡ್, ಒಂಥರ ಜನಕ್ಕೆಲ್ಲ ನನ್ನ ಕಲ್ಯಾಣ. ಹೌದು ಸರ್. ಓಕೆ, ಥ್ಯಾಂಕ್ ಯು.